ನಮಸ್ಕಾರ ವೀಕ್ಷಕರೇ, ನಮ್ಮ ಧರ್ಮ ಚಾನೆಲ್ಗೆ ಸ್ವಾಗತ. ಆಗಸ್ಟ್ 28ರಂದು ನಿಮ್ಮ ರಾಶಿಯ ಫಲ ಏನಿರುತ್ತೆ ಅನ್ನೋದನ್ನು ತೋರಿಸ್ತಿದ್ದೀವಿ. ಯಾವ್ಯಾವ ರಾಶಿಗೆ ಯಾವ್ಯಾವ ಶುಭ ಅಶುಭ ಫಲ ಇದೆ ಅನ್ನೋದನ್ನು ನೀವೇ ನೋಡಿ. ಮೇಷರಾಶಿಯವರು ಇವತ್ತು ಪ್ರಾಯೋಗಿಕ ದೃಷ್ಟಿಕೋನ ಹೊಂದಬೇಕು. ನಿಮ್ಮ ವಿರುದ್ಧ ಇದ್ದ ಜನರೇ ಇವತ್ತು ನಿಮ್ಮ ಪರವಾಗಿ ಬರಬಹುದು. ನಿಮ್ಮಲ್ಲಿರೋ ಭಾವನೆಗಳಿಗೆ ದೂರ ಹೋಗಬೇಡಿ. ನೀವು ಇವತ್ತು ಯಾವುದೇ ವ್ಯಾಪಾರದಲ್ಲಿ ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಅನುಭವ ಇರುವ ವ್ಯಕ್ತಿಯನ್ನ ಸಂಪರ್ಕಿಸಿ. ವೃಷಭ ರಾಶಿಯವರಿಗೆ ಇಂದು ಕುಟುಂಬ ಮತ್ತು ಹಣಕಾಸಿನ ವಿಷಯದಲ್ಲಿ ಮಂಗಳಕರವಾಗಿದೆ. ಕೆಲಸದ ಕ್ಷೇತ್ರದಲ್ಲಿ ನಿಮ್ಮ ಸರಿಯಾದ ಕೆಲಸಕ್ಕೆ ಪ್ರಶಂಸೆ ಸಿಗಲಿದೆ. ಮನೆಯ ಸದಸ್ಯರು ಪರಸ್ಪರ ಸಾಮರಸ್ಯ ಮತ್ತು ಪ್ರೀತಿಯನ್ನ ಕಾಪಾಡಿಕೊಳ್ತಾರೆ. ಮಿಥುನ ರಾಶಿಯವರು ಇಂದು ನಿಮ್ಮ ಮನೆಯಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಗಳನ್ನ ನಡೆಸಬಹುದು. ಈ ಸಮಯದಲ್ಲಿ ಶಾಂತವಾಗಿರುವುದು ಉತ್ತಮ. ವೃತ್ತಿ ಮತ್ತು ಕೆಲಸದಲ್ಲಿ ಯಶಸ್ಸು ಕಾಣಬಹುದು. ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ. ಕಟಕ ರಾಶಿಯವರಿಗೆ ಇಂದಿನ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಹಣಕಾಸಿನ ಯೋಜನೆಗಳು ಯಶಸ್ವಿಯಾಗ್ತವೆ. ನಿಮ್ಮ ಮನಸ್ಸಿನಲ್ಲಿ ಹೊಸ ಯೋಜನೆಗಳು ಮೂಡಬಹುದು. ನಿಮ್ಮ ಆಸಕ್ತಿಯ ಚಟುವಟಿಕೆಗಳಲ್ಲಿ ಸ್ವಲ್ಪ ಸಮಯವನ್ನ ಕಳೆಯಿರಿ. ವ್ಯವಹಾರದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುವ ಸಮಯ. ಪತಿ ಪತ್ನಿಯರ ನಡುವೆ ಮಧುರ ಸಂಬಂಧವಿರುತ್ತೆ. ಸಿಂಹ ರಾಶಿಯವರು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಚೈತನ್ಯವನ್ನ ಹೊಂದುತ್ತೀರಿ. ನಿಮ್ಮ ಗುರಿ ಮತ್ತು ಕಾರ್ಯಗಳಿಗೆ ಆದ್ಯತೆ ನೀಡಿ. ಸದಸ್ಯರ ಋಣಾತ್ಮಕ ಮಾತುಗಳಿಂದ ಮನೆಯ ವಾತಾವರಣ ಸ್ವಲ್ಪ ಅಸ್ತವ್ಯಸ್ತವಾಗಿರಬಹುದು. ವ್ಯವಹಾರದಲ್ಲಿ ಸ್ವಲ್ಪ ನಿಧಾನಗತವಾಗಬಹುದು. ಪತಿ ಪತ್ನಿಯ ನಡುವಿನ ನಿರಂತರ ಒತ್ತಡವು ಕುಟುಂಬದ ಮೇಲೆ ಪರಿಣಾಮ ಬೀರಬಹುದು. ಕನ್ಯಾ ರಾಶಿಯವರಿಗೆ ಇಂದು ಗ್ರಹಗಳ ಸ್ಥಾನವು ಸ್ವಲ್ಪ ಅನುಕೂಲಕರವಾಗಿರುತ್ತೆ. ಕೆಲವು ಸಮಯದಲ್ಲಿ ನಡೆಯುತ್ತಿರುವ ಉದ್ವೇಗದಿಂದ ಪರಿಹಾರ ಪಡೆಯಬಹುದು. ಯುವಕರು ಹೆಚ್ಚು ಸಕ್ರಿಯ ಮತ್ತು ಗಂಭೀರವಾಗಿರ್ತಾರೆ. ವಾಹನ ಅಥವಾ ಯಾವುದೇ ದುಬಾರಿ ಎಲೆಕ್ಟ್ರಾನಿಕ್ ಸಾಧನದ ಖರೀದಿ ಇಂದು ಬೇಡ. ವ್ಯವಹಾರ ಚಟುವಟಿಕೆಗಳಲ್ಲಿ ಸುಧಾರಣೆ ಕಂಡುಬರಬಹುದು. ತುಲಾ ರಾಶಿಯವರು ಇಂದು ವೈಯಕ್ತಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳಲ್ಲಿ ನಿರತರಾಗಿರಬಹುದು. ಯುವಕರು ತಮ್ಮ ವೃತ್ತಿ ಜೀವನದ ಬಗ್ಗೆ ಕೆಲವು ಶುಭ ಸಲಹೆಗಳನ್ನು ಪಡೆಯಬಹುದು. ಅಹಂಕಾರ ತೋರಿದರೆ ನಿಮ್ಮ ಗುರಿಯಿಂದ ವಿಮುಖರಾಗಬೇಕಾಗುತ್ತೆ. ಮನೆಯ ಸದಸ್ಯರು ಹಿರಿಯರೊಂದಿಗೆ ಸಮಯ ಕಳೆಯಿರಿ. ವೃಶ್ಚಿಕ ರಾಶಿಯವರಿಗೆ ಇಂದು ಸಾಮಾಜಿಕ ಚಟುವಟಿಕೆಗಳಲ್ಲಿ ನಿಮ್ಮ ನಿಸ್ವಾರ್ಥ ಕೊಡುಗೆ ಆಧ್ಯಾತ್ಮಿಕತೆಯನ್ನ ನೀಡುತ್ತದೆ. ಗಣ್ಯ ವ್ಯಕ್ತಿಗಳೊಂದಿಗೆ ಅನುಕೂಲಕರ ಸಂಪರ್ಕವು ಸಂಭವಿಸಬಹುದು. ಈ ಸಮಯದಲ್ಲಿ ಹೂಡಿಕೆ ಸಂಬಂಧಿತ ಕಾರ್ಯಗಳು ಪೂರ್ಣಗೊಳಿಸುವತ್ತ ಗಮನ ಹರಿಸಿ. ಕೌಟುಂಬಿಕ ವಾತಾವರಣ ಸಂತೋಷದಾಯಕವಾಗಿರ್ತದೆ. ಧನುಸು ರಾಶಿಯವರು ಇಂದು ಯಾವುದೇ ನಿರ್ದಿಷ್ಟ ಸಮಸ್ಯೆಗೆ ಪರಿಹಾರವನ್ನ ಕಾಣಬಹುದು. ಯುವಕರು ತಮ್ಮ ಅಧ್ಯಯನ ಮತ್ತು ವೃತ್ತಿಯ ಬಗ್ಗೆ ಸಂಪೂರ್ಣವಾಗಿ ಗಂಭೀರವಾಗಿರ್ತಾರೆ ಮತ್ತು ಜಾಗರೂಕರಾಗಿರ್ತಾರೆ. ಸಂಗಾತಿ ಮತ್ತು ಕುಟುಂಬದ ಸದಸ್ಯರು ಪರಸ್ಪರ ಸಂಪೂರ್ಣ ಬೆಂಬಲವನ್ನ ಹೊಂದಿರ್ತಾರೆ. ಮಕರ ರಾಶಿಯವರಿಗೆ ಇಂದು ಆತ್ಮೀಯ ಬಂಧುಗಳು ಮನೆಗೆ ಬರುವುದು ಸಂತಸದ ವಾತಾವರಣ ತರುತ್ತೆ. ಖರ್ಚಿನ ಜೊತೆಗೆ ಆದಾಯದ ಹೆಚ್ಚಳವು ಸರಿಯಾಗಿರ್ತದೆ. ಆರ್ಥಿಕವಾಗಿ ದಿನವು ಅತ್ಯುತ್ತಮವಾಗಿರ್ತದೆ. ಅತಿಯಾದ ಕೆಲಸದ ಕಾರಣ ನಿಮಗೆ ಕುಟುಂಬ ಸದಸ್ಯರಿಗೆ ಹೆಚ್ಚಿನ ಸಮಯ ನೀಡಲು ಸಾಧ್ಯವಾಗುವುದಿಲ್ಲ. ಕುಂಭ ರಾಶಿಯವರಿಗೆ ಇಂದು ಗ್ರಹಗಳ ಸ್ಥಾನ ಅನುಕೂಲಕರವಾಗಿರುತ್ತೆ ಮತ್ತು ಕೆಲಸವು ವೇಗವಾಗಿರ್ತದೆ. ನಿಮ್ಮಲ್ಲಿ ಇವತ್ತು ತಾಳ್ಮೆ ಮತ್ತು ಹಿಡಿತವನ್ನ ಹೊಂದಿರಿ. ಮಾನಸಿಕವಾಗಿ ಶಾಂತಿ ಪಡೆಯಲು ಆಧ್ಯಾತ್ಮಿಕ ಸಮಯ ಕಳೆಯುವುದು ಸೂಕ್ತ. ವ್ಯಾಪಾರ ಸಂಬಂಧಿತ ಕಾರ್ಯಗಳಲ್ಲಿ ಅದೃಷ್ಟವು ನಿಮಗೆ ಸಹಕರಿಸುತ್ತೆ. ಮೀನ ರಾಶಿಯಲ್ಲಿ ವಿದ್ಯಾರ್ಥಿಗಳು ಯಾವುದೇ ಸ್ಪರ್ಧಾತ್ಮಕ ಚಟುವಟಿಕೆಗಳಲ್ಲಿ ಯಶಸ್ಸನ್ನ ಪಡೆಯಬಹುದು. ಆಸ್ತಿ ಅಥವಾ ಹಣದ ವ್ಯವಹಾರಗಳಲ್ಲಿ ಎಚ್ಚರಿಕೆಯನ್ನ ಕಾಪಾಡಿಕೊಳ್ಳಿ. ಸಣ್ಣ ಸಮಸ್ಯೆಗಳು ಇಂದು ಉಲ್ಬಣಗೊಳ್ಳಬಹುದು. ಗಂಡ ಮತ್ತು ಹೆಂಡತಿ ನಡುವಿನ ಸಂಬಂಧ ಚೆನ್ನಾಗಿರಬಹುದು. ಧಾರ್ಮಿಕ ವಿಚಾರಗಳಿಗೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿ ಪಡೆಯುವಲ್ಲಿ ನಮ್ಮ ಧರ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಈ ವಿಡಿಯೋನ ಶೇರ್ ಮಾಡಿ.